ನಾನು ಕಳೆದ 1.5 ವರ್ಷದಿಂದ ಈ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಯಾಗಿ ಬಂದ ನಂತರ ಹಲವಾರು ಸಮಸ್ಯೆಗಳು ಇತ್ತು, ಮತ್ತು ನಮ್ಮ ಜನರಿಗೆ ಸಾರ್ವಜನಿಕರಿಗೆ ಏನು ಸೌಲಭ್ಯಗಳು ತಲುಪಬೇಕು ಅದರಲ್ಲಿ ನಾವು ತುಂಬ ಒಂದು ಕೆಳಮಟ್ಟದಲ್ಲಿದ್ವಿ. ಅಂದರೆ ನಾವು ಸೇವೆಯನ್ನು ನೀಡುವುದರಲ್ಲಿ ಹಿಂದುಳಿದಿದ್ವಿ, ತ್ವರಿತವಾಗಿ ಸೇವೆಯನ್ನು ನೀಡ್ತಾ ಇರಲಿಲ್ಲ. ನಮ್ಮ ರೆಡ್ ಟೇಪಿಸಮ್ ಅಂತ ಏನು ಕೆಂಪು ಪಟ್ಟಿ ಅಂತ ಹೇಳ್ತೀವಿ, ಆ ಒಂದು ಧೋರಣೆಯನ್ನು ನಮ್ಮ ಆಡಳಿತದಲ್ಲಿ ಕಾಣಬಹುದಾಗಿತ್ತು. ಆದರೆ ಇವತ್ತು ಅಂತಹ ಒಂದು ಕಾರ್ಯವೈಖರಿ ಬದಲಾಗಿದೆ. ನಾನು ಬಂದ ನಂತರ ಜಿಲ್ಲೆಯಲ್ಲಿ ಯಾವುದೇ ಹೊಸ ಸ್ಟಾಫ್ ನಮಗೆ ಬಂದಿಲ್ಲ. ಈ ಹಿಂದೆ ಇದ್ದಂಥ ಸ್ಟಾಫನ್ನೇ ಇಟ್ಕೊಂಡು, ಈ ಹಿಂದೆ ಇದ್ದಂಥ ಸ್ಟಾಫನ್ನೇ ಬಳಸ್ಕೊಂಡು ಒಬ್ಬರಿಗೂ ಒಂದು ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ, ಒಬ್ಬರಿಗೂ ನಾನು ಸಸ್ಪೆಂಡ್ ಮಾಡಿಲ್ಲ. ಅವರ ಮನ ಪರಿವರ್ತನೆ ಮಾಡಿ, ಕಾರ್ಯವೈಖರಿಯನ್ನು ಬದಲಾಯಿಸಿ, ಮನೋಭಾವವನ್ನು ಬದಲಾಯಿಸಿ ಇವತ್ತು ನಾವು ಏನು ಕೊನೆ ಸ್ಥಾನದಲ್ಲಿದ್ವಿ ಆ ಎಲ್ಲ ಕೊನೆ ಸ್ಥಾನಗಳನ್ನು ಮೀರಿ ನಾವು ಟಾಪಲ್ಲಿ ಸೇವೆಯನ್ನು ಸಾರ್ವಜನಿಕರಿಗೆ ನೀಡುವುದರಲ್ಲಿ, ಅದರಲ್ಲೂ ಎಸ್ಪೆಷಲಿ ಕಂದಾಯ ಇಲಾಖೆ, ನಾವು ಮುಂಚೂಣಿಯಲ್ಲಿದ್ದೇವೆ. ನಾನಾಗಲೇ ಹೇಳ್ತಾ ಇದ್ದೆ, ಇತ್ತೀಚೆಗೆ ನಮ್ಮ ಕಂದಾಯ ಮಂತ್ರಿಗಳು ಬಂದು ನಮ್ಮ ಇಲಾಖೆಯನ್ನು ರಿವ್ಯೂ ಮಾಡಿದ್ರು. ಅವರು ಸಹ ಇಡೀ ರಾಜ್ಯವನ್ನು ಸುತ್ತಿರ್ತಾ ಇದ್ದಾರೆ. ಅವರು ಬಂದ ನಂತರ ಇಲಾಖೆಯಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡಿದ್ದಾರೆ. ಕಂದಾಯ ಇಲಾಖೆ ಎಂದಿಗಿಂತ ಇವತ್ತು ಅತಿ ಹೆಚ್ಚು ಕೆಲಸವನ್ನು ಕ್ರಿಯಾಶೀಲರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರ ಕಾರ್ಯವೈಖರಿ ಅವರಿಗೆ ತಕ್ಕಂತೆ ನಾವು ಸಹ ಕೆಲಸವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಕೆಲಸವನ್ನು ಮಾಡ್ತಾ ಇದ್ವಿ. ಇಂಥ ಸಂದರ್ಭದಲ್ಲಿ ನಾವು ಕಂದಾಯ ಇಲಾಖೆಯಲ್ಲಿ ತೆಗೆದುಕೊಂಡಾಗ ನಮ್ಮ ಮೊದಲನೇ ನಾವು ಬೇಸಿಕ್ ಸೇವೆಯನ್ನು ಕೊಡುವಂಥದ್ದು ನಾವು AJSK ಅಂತ ಇದೆ, ಅಟಲ್ಜಿ ಜನಸ್ನೇಹಿ ಸೇವಾ ಕೇಂದ್ರ ಅಂತ. ಮೊದಲು ಇದು ನಾಡ ಕಚೇರಿಗಳು ಅಂತ ಸಹ ಕರೀತೀವಿ ಇದನ್ನು. ಇಲ್ಲಿ ನೆಮ್ಮದಿ ಕೇಂದ್ರ ಅಂತ ಕರೀತಾ ಇದ್ರು ಮೊದಲು ಇದನ್ನು, ಈಗ ಅದನ್ನು ಅಟಲ್ಜಿ ಜನಸ್ನೇಹಿ ಸೇವಾ ಕೇಂದ್ರ ಅಂತ ಕರೀತಾರೆ. ಇಲ್ಲಿ ನಾವು ಕಂದಾಯ ಇಲಾಖೆಯಿಂದ, ನಮ್ಮ ಕಂದಾಯ ಇಲಾಖೆ ಏನು ಎಂಪವರ್ ಮಾಡಿದ್ದಾರೆ, ಕೆಲವು ಸರ್ಟಿಫಿಕೇಟನ್ನು ನೀಡುವುದಾಗಲಿ, ಪೆನ್ಷನ್ನನ್ನು ನೀಡುವುದಾಗಲಿ, ಅಥವಾ ರೈತರಿಗೆ ಆಗಬೇಕಾದಂಥ ಸೌಲಭ್ಯಗಳನ್ನು ನೀಡುವುದಾಗಲಿ ಈ ಕೇಂದ್ರಗಳಲ್ಲಿ ನಡೆಯುತ್ತೆ. ಇಲ್ಲಿ ಸುಮಾರು 45 ರೀತಿಯ ನಾವು ಸೇವೆಗಳನ್ನು ನಮ್ಮ AJSK ಕೇಂದ್ರಗಳಲ್ಲಿ, ನಾಡ ಕಚೇರಿಗಳಲ್ಲಿ ನಾವು ನೀಡ್ತೇವೆ. ಸೊ ಇದನ್ನು ನಾನು ನೋಡಿದಾಗ ಮೊದಲು ಈ ಒಂದು ನಾಡ ಕಚೇರಿಗಳು ನಾವು ಯಾವತ್ತೂ 26ನೇ ಸ್ಥಾನದಿಂದ ಮೇಲೋಗಿರಲಿಲ್ಲ. ಕಳೆದ ನಮ್ಮ ಈ ಒಂದು ನಾಡ ಕಚೇರಿಗಳು ಪ್ರಾರಂಭ ಆದಾಗಿಂದ 26ನೇ ಸ್ಥಾನವನ್ನು ನಾವು ದಾಟಿರಲಿಲ್ಲ. ಅದರರ್ಥ ರ್ಯಾಂಕಿಂಗ್ ತೆಗೆದುಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಸೇವೆಯನ್ನು ವಿಳಂಬ ಮಾಡದೆ ತ್ವರಿತವಾಗಿ ನೀಡುವುದು ನಮ್ಮ ಕೆಲಸ ಆಗಿರುತ್ತೆ. ನಮ್ಮ ಅದರ ಜೊತೆಗೆ ನಾಡ ಕಚೇರಿಗಳಲ್ಲಿ ನಾವು ಸೇವೆಯನ್ನು ಕೊಡ್ತಾ ಇದ್ವಿ, ತುಂಬ ಕಡಿಮೆ ಸೇವೆ ಕೊಡ್ತಾ ಇದ್ವಿ. ಅಂದರೆ ಅದರಲ್ಲಿ ಎಂಟ್ರೇ ಆಗ್ತಾ ಇರಲಿಲ್ಲ, ಯಾಕಂದರೆ ಡಿಲೇ ಆಗುತ್ತೆ ಹಾಗೆ ಹೀಗೆ ಅಂದ್ಕೊಂಡು ಜನ ಬರ್ತಾನೇ ಇರಲಿಲ್ಲ. ಈಗ ಏನು 20,000 ಸೇವೆಗಳನ್ನು ನಾವು 1 ವರ್ಷದ ಹಿಂದೆ ನೀಡ್ತಾ ಇದ್ವಿ, ಇವತ್ತು ಅದು 50,000 20,000ದಿಂದ ಅಂದರೆ 150% ಹೆಚ್ಚಾಗಿದೆ. 150% ಜನರು ನಮ್ಮ ನಾಡ ಕಚೇರಿಗಳಿಗೆ ಬರುವಂಥ ಒಂದು ಪ್ರಸಂಗ ಬಂದಿದೆ. ಕಾರಣ ತ್ವರಿತವಾಗಿ ಸೇವೆ ಸಿಗ್ತಾ ಇದೆ. ಉದಾಹರಣೆಗೆ ಒಂದು ಪೆನ್ಷನನ್ನು, ವಿಧವಾ ವೇತನವನ್ನಾಗಲಿ ಅಥವಾ ನಮ್ಮ ಓಲ್ಡ್ ಏಜ್ ಪೆನ್ಷನನ್ನು ಪಡ್ಕೊಳ್ಬೇಕಾದ್ರೆ ಸುಮಾರು 6-7 ತಿಂಗಳು ಕಳೀತಾ ಇತ್ತು. ಆದರೆ ಅದನ್ನು ನಾವು 21 ದಿವಸದಲ್ಲಿ ಕೊಡಬೇಕು ಅಂತ ಇದೆ. ಇವತ್ತು ನಾವು 7-8 ದಿವಸದಲ್ಲಿ ಆ ಸೇವೆಯನ್ನು ಕೊಡ್ತಾ ಇದ್ವಿ. ಅದಕ್ಕೆ ನಮ್ಮ ರ್ಯಾಂಕಿಂಗ್ ಹೆಚ್ಚಾಗ್ತಾ ಇದೆ. ವಿದ್ಯಾರ್ಥಿಗಳು ಇನ್ಕಮ್ ಸರ್ಟಿಫಿಕೇಟ್ ತೆಗೆದುಕೊಳ್ಳೋದಾಗಲಿ ಟೈಪ್ಗೆ ಸಿಗ್ತಾ ಇದೆ ಅವ್ರಿಗೆ. ಜೊತೆಗೆ ಗ್ರೇಟೆಸ್ಟ್ ಇವರೆಲ್ಲ ನಮ್ಮ ಕಚೇರಿಗೆ ಬರಬೇಕಾಗಿಲ್ಲ. ಏನು ನಾವು 40,000-50,000 ಸೇವೆಗಳು ಕೊಡ್ತಾ ಇದ್ದೀವಿ ಪ್ರತಿ ತಿಂಗಳು, ಇದು ನಮ್ಮ ಕಚೇರಿಗೆ ಬರುವ ಅವಶ್ಯಕತೆ ಇಲ್ಲ. ಆನ್ಲೈನಲ್ಲಿ ಅಪ್ಲೈ ಮಾಡ್ತಾರೆ, ಆನ್ಲೈನಲ್ಲೇ ಎಲ್ಲ ಅಪ್ಲೋಡ್ ಮಾಡ್ತಾರೆ, ಆನ್ಲೈನಲ್ಲೇ ಡಿಜಿಟಲ್ ಸೈನ್ ಮಾಡಿ ಅವರಿಗೆ ನೇರವಾಗಿ ಅವರ ಇಮೇಲ್ ಐಡಿಗೆ ಆಗಲಿ ಅಥವಾ ಅವರ ವಾಟ್ಸ್ಆಪ್ಗೆ ಯಾವ ನಂಬರಲ್ಲಿ ಕಳಿಸಿರ್ತಾರೆ ಅದಕ್ಕೆ ಸೇವೆ ತಲುಪ್ತಾ ಇದೆ. ಸಕಾಲ ಅಂದರೆ ಟೈಮ್ಲಿ ನಾವು ಸೇವೆಯನ್ನು ಒದಗಿಸ್ಬೋದು. ನಾವು ಇದರಲ್ಲೂ ಸಹ ಸುಮಾರು 600 ಸೇವೆಗಳಿದ್ದಾವೆ. 600 ಸೇವೆಗಳು, 600 ಸೇವೆಗಳಲ್ಲಿ 31 ಇಲಾಖೆ ಬರುತ್ತೆ. 31 ಇಲಾಖೆಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸೇವೆಗಳನ್ನು ಕೊಡ್ತಾರೆ.
ಮೊದಲೇ ಆಗ್ತಾ ಇತ್ತು 40-45 ಸಾವಿರ ಮಾತ್ರ ಸೇವೆ ಸಿಗ್ತಾ ಇತ್ತು. ಆದ್ರೆ ಇವತ್ತು 80,000ಕ್ಕೆ ಆನ್ ಆವರೇಜ್ ನಾವು 80,000 ಸೇವೆಗಳನ್ನ ಇವತ್ತು ನಾವು ಸಾರ್ವಜನಿಕರಿಗೆ ಒದಗಿಸ್ತಾ ಇದ್ವಿ. 31 ಇಲಾಖೆಗಳು, ಆರ್ ಟಿ ಓ ಇರ್ಬೋದು ಅಥವಾ ನಮ್ಮ ಸಬ್ ರಿಜಿಸ್ಟರ್ ಇರ್ಬೋದು, ಮುನಿಸಿಪಾಲಿಟಿಗಳಿರ್ಬೋದು ಅಥವಾ ಎ ಪಿ ಎಂ ಸಿ ಇರ್ಬೋದು. ಸೊ ಹೀಗೆ ಸುಮಾರು 31 ಇಲಾಖೆಗಳು ಏನಿದ್ದಾವೆ. ಸಕಾಲದಲ್ಲಿ ಅವರು 600 ಚಿಲ್ಲರೆ ಸೇವೆಗಳನ್ನ ಕೊಡ್ತಾ ಇದಾರೆ. ಇಲ್ಲಿಯೂ ಸಹ ನಾವು ಯಾವುದೇ ಓವರ್ ಡ್ಯೂವನ್ನ ಇಟ್ಕೊಳ್ಳದೆ ನಾವು ಸಾರ್ವಜನಿಕರು ನಮ್ಮ ಕಚೇರಿಗಳಿಗೆ ಬರುವ ಅವಶ್ಯಕತೆ ಇಲ್ಲ, ನೇರವಾಗಿ ಅವರಿಗೆ ಈ ಸೇವೆ ತಲುಪ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಇದು ಒಂದು ಸಹ ಇಲ್ಲೂ, ಯಾಕಂದ್ರೆ ಇದು ತುಂಬಾ ಅತ್ಯಂತ ನಾವು ರೆವಿನ್ಯೂ ಅಂದ್ರೆ ನಮ್ಮ ಇಲಾಖೆ ಮಾತ್ರ ಇರುತ್ತೆ. ಇಲ್ಲಿ 31 ಇಲಾಖೆಗಳನ್ನ ನಾವು ತೆಗೆದುಕೊಂಡು ಹೋಗ್ಬೇಕು. ಸೊ ಬೆಳಿಗ್ಗೆ ಎದ್ದ ತಕ್ಷಣ ನಾನು ಆ ಡೇಟಾವನ್ನ ತೆಗೆದು ಎಲ್ಲ ಎಲ್ಲೆಲ್ಲಿ ಓವರ್ ಡ್ಯೂ ಇರುತ್ತೆ, ಎಲ್ಲೆಲ್ಲಿ ವಿಳಂಬ ಇರುತ್ತೆ, ಅವ್ರಿಗೆ ವಾಟ್ಸಪ್ ಅಲ್ಲಿ ಕಳಿಸಿ ನಿಮ್ಮ ಕಚೇರಿಯಲ್ಲಿ ಇಷ್ಟು ಅರ್ಜಿಗಳು ಬಾಕಿ ಇದಾವೆ, ಇಮಿಡಿಯೇಟ್ ಇದನ್ನ ಕ್ಲಿಯರ್ ಮಾಡಿ. ಅಂದ್ರೆ ಒಬ್ಬ ಮುಖ್ಯಸ್ಥ ಒಂದು ದಿವಸ ಕೂತ್ಕೊಂಡು 2 ನಿಮಿಷ ಟೈಮ್ ವೇಸ್ಟ್ ಮಾಡಿದ್ರೆ ಅವನು ಆ ನಾಗರಿಕರಿಗೆ ಕೂತಿದ ಕಡೆನೆ ಸೇವೆಯನ್ನ ತಲುಪಿಸ್ಬೋದು. ನಿಮ್ಮಲ್ಲಿ ಆರ್ ಟಿ ಓ ಇಟ್ಕೊಂಡಿರ್ತಾರೆ, ನಿಮ್ಮಲ್ಲಿ 25 ಅರ್ಜಿಗಳು ಯಾಕೆ ಬಾಕಿ ಇದೆ ಅಂದ್ರೆ ಸರ್ ಮಾಡ್ಬಿಡ್ತೀನಿ ಸರ್ ಅಂತ ಅವರು ಒಂದು ಗಂಟೆಯಲ್ಲಿ ಮಾಡಿ ಮುಗಿಸ್ತಾರೆ. ಅಂದ್ರೆ ಒಬ್ಬ ಡಿ ಸಿ ಒಂದು ಮಾತನ್ನ ಹೇಳಿದ್ರೆ 25 ಸೇವೆಗಳು ಒಂದು ಗಂಟೆಯಲ್ಲಿ ಅದಕ್ಕೆ ಪರಿಹಾರ ಸಿಗುತ್ತೆ. ಅದೇ ರೀತಿ ಸಬ್ ರಿಜಿಸ್ಟರ್ ಇಟ್ಕೊಂಡಿರ್ತಾರೆ, ಸಬ್ ರಿಜಿಸ್ಟರ್ ಅಲ್ಲಿ ಎಲ್ಲಾ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಒಂದು 100-150 ಅಪ್ಲಿಕೇಶನ್ ಇರುತ್ತೆ, ಅದನ್ನ ತೆಗೆದ್ಬಿಟ್ಟು ಅವ್ರ ಗಮನಕ್ಕೆ. ಇದು ಪ್ರತಿಯೊಬ್ಬ ಅಧಿಕಾರಿ ಅವ್ರು ಮೈಗೂಡಿಸ್ಕೊಳ್ಬೇಕು. ಆದ್ರೆ ಅವ್ರು ಮೈಗೂಡಿಸ್ಕೊಳ್ಳಲ್ಲ, ಆದಂತ ಸಂದರ್ಭದಲ್ಲಿ ಅವ್ರ ಮೇಲಧಿಕಾರಿಗಳು ಇದನ್ನ ಗಮನಕ್ಕೆ ತಂದಾಗ ಅದಕ್ಕೆ ಪರಿಹಾರ ಸಿಗುತ್ತೆ. ಸೊ ಹೀಗೆ 80,000 ಸೇವೆಗಳು ಏನಿದೆ ಟೈಮ್ಲಿ ಸಕಾಲದಲ್ಲಿ ನಾವು ನೀಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಡಿಲೇ ಇಲ್ಲದೆ ಓವರ್ ಡ್ಯೂ ಇಲ್ಲದೆ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಪಿ ಎಂ ಕಿಸಾನ್ ಅಂತ, ಪಿ ಎಂ ಕಿಸಾನ್ ಅಂದ್ರೆ ಕೇಂದ್ರ ಸರ್ಕಾರ ಪ್ರತಿ ರೈತರಿಗೆ 6,000 ರೂಗಳನ್ನ ಅವರ ನೇರವಾಗಿ ಅವರ ಖಾತೆಗೆ ಕೊಡುತ್ತೆ. ಆ ಖಾತೆಗೆ ಕೊಡಬೇಕಾದ್ರೆ ಮೊದಲು ಅವರಿಗೆ ಅವರ ಆರ್ ಟಿ ಸಿ ಏನಿದೆ ಆ ಆರ್ ಟಿ ಸಿ ಅನ್ನ ನಾವು ಅಪ್ಡೇಟ್ ಮಾಡಬೇಕಾಗುತ್ತೆ ಒಂದನೇದಾಗಿ. ಎರಡನೇದಾಗಿ ಅಕೌಂಟ್ ಅನ್ನ ಅಪ್ಡೇಟ್ ಮಾಡಬೇಕು, ಕೇವಲ ಅಕೌಂಟ್ ಅನ್ನ ಜೋಡಣೆ ಮಾಡುವಂತದ್ದು, ಇನ್ನು ಬೇರೆ ಇದಕ್ಕೆ ಬಂದಿಲ್ಲ. ಕೇವಲ ಬಿಗಿನಿಂಗ್ ನಲ್ಲಿ ಪಿ ಎಂ ಕಿಸಾನ್ ನಲ್ಲಿ ಅವರ ಅಕೌಂಟ್ ಅನ್ನ ಜೋಡಣೆ ಮಾಡೋದು, ಯಾರು ರೈತರು ಇರ್ತಾರೆ ಅವ್ರಿಗೆ ನೇರವಾಗಿ ಹಣವನ್ನು ಕೇಂದ್ರ ಸರ್ಕಾರ ಕೊಡುತ್ತೆ. ನಮ್ಮ ಭಾರತ ಕರ್ನಾಟಕ ಸರ್ಕಾರ ಸಹ 4,000 ರೂಪಾಯಿ ಕೊಡ್ತಾ ಇತ್ತು, ಈಗ ಸದ್ಯಕ್ಕೆ ಅದನ್ನ ನಿಲ್ಲಿಸಿದ್ದಾರೆ. ಸೊ ಅಂತ ಸಂದರ್ಭದಲ್ಲಿ ಅದು ಸುಮಾರು ನಾವು ಕೇವಲ 70% ಮಾತ್ರ ಸಾಧನೆಯನ್ನ ಮಾಡಿದ್ವಿ. ಸೊ ಇನ್ನು ಉಳಿದಂತಹ ಏನು ಗ್ಯಾಪ್ ಇತ್ತು ಅದನ್ನು ಸಹ ನಾವು ಫುಲ್ಫಿಲ್ ಮಾಡಿ. ಸೊ ಇವತ್ತು 98% ಪಿ ಎಂ ಕಿಸಾನ್ ಅಲ್ಲಿ ಎಲ್ಲರ ಅಕೌಂಟ್ ಅನ್ನ ನಾವು ಅಪ್ಡೇಟ್ ಮಾಡಿರೋದ್ರಿಂದ ರೈತರ ಖಾತೆಗೆ ನೇರವಾಗಿ ಇವತ್ತು 6,000 ರೂಪಾಯಿ ಸಿಗ್ತಾ ಇದೆ. ಸೊ ಇದು ಒಂದು ಪಿ ಎಂ ಕಿಸಾನ್ ಅಲ್ಲಿ ನಾವು ಮಾಡಿದಂತ ಒಂದು ಅಚೀವ್ಮೆಂಟ್ ಅಂತ ಹೇಳ್ಬೋದು, 98% ಆಯ್ತು. ಸೊ ಇದರ ಜೊತೆಗೆ ನಮ್ಮಲ್ಲಿ ಮತ್ತೊಂದು ಟಾಸ್ಕ್ ಅನ್ನ ಕೊಡ್ತಾರೆ, ಫ್ರೂಟ್ಸ್ ಐಡಿಯನ್ನ ಅಪ್ಡೇಟ್ ಮಾಡುವಂಥದ್ದು. ಫ್ರೂಟ್ಸ್ ಎನ್ನುವಂತ ಒಂದು ಅಪ್ಲಿಕೇಶನ್ ಅನ್ನ ಮಾಡಿದ್ದಾರೆ. ಇದು ರೈತರಿಗೋಸ್ಕರ ಮಾಡಿರುವಂತ ಒಂದು ಅಪ್ಲಿಕೇಶನ್, ಯಾಕಂದ್ರೆ ಮೊದಲು ಈ ಒಂದು ಪರಿಹಾರವನ್ನು ಕೊಡುವಾಗ ಏನು ನಾವು ರೈತರಿಗೆ ಬೆಳೆ ಹಾನಿಯಾದಾಗ ಬರಗಾಲ ಬಂದಾಗ ಇಂಥ ಸಂದರ್ಭದಲ್ಲಿ ಅವರ ಬೆಳೆಗಳಿಗೆ ನಾವೇನ್ ಪರಿಹಾರ ಕೊಡ್ತಾ ಇದ್ವಿ, ಆ ಪರಿಹಾರ ಯಾರ್ದೋ ಖಾತೆ ಇರೋದು, ಯಾರೋ ರೈತರಿರೋದು, ಯಾರ್ದೋ ಖಾತೆಗೆ ಆ ಹಣ ವರ್ಗಾವಣೆ ಆಗ್ತಾ ಇತ್ತು. ಆದ್ರೆ ಈ ಒಂದು ಫ್ರೂಟ್ಸ್ ಐಡಿಯನ್ನ ಅಪ್ಡೇಟ್ ಮಾಡೋದ್ರಿಂದ ನೇರವಾಗಿ ಬೇರೆಯವರಿಗೆ ಹೋಗದೆ ಅವರ ಖಾತೆಗೆ ನೇರವಾಗಿ ಹೋಗುವಂತ ಒಂದು ಅವಕಾಶ ಇತ್ತು. ಇಂತಹ ಸಂದರ್ಭದಲ್ಲಿ ಫ್ರೂಟ್ಸ್ ಐಡಿಯನ್ನ ಅಪ್ಡೇಟ್ ಮಾಡುವಂತ ಕೆಲಸವನ್ನ ನಾವು ತೆಗೆದುಕೊಂಡ್ವಿ. ಸೊ ಫ್ರೂಟ್ಸ್ ಐಡಿಯಲ್ಲಿಯೂ ಸಹ ಎಲ್ಲಾ ರೈತರ ಖಾತೆಗಳನ್ನು ಅಪ್ಡೇಟ್ ಮಾಡಿ ಆ ಫ್ರೂಟ್ಸ್ ಅಲ್ಲಿ ಅವರ ರೈತರ ಹೆಸರು, ಆರ್ ಟಿ ಸಿ, ಅವರ ಎಷ್ಟು ಎಕ್ಸ್ಟೆಂಟ್ ಇದೆ, ಏನ್ ಬೆಳೆ ಬೆಳೀತಾರೆ ಅನ್ನೋದನ್ನ ನಾವೇನು ನಾಳೆ ದಿವಸ ಸಮೀಕ್ಷೆ ಮಾಡ್ತೀವಿ, ನಾವು ಸರ್ವೆ ಮಾಡ್ತೀವಿ. ಸರ್ವೆ ಮಾಡಿದಾಗ ಫ್ರೂಟ್ಸ್ ಐಡಿಯಲ್ಲಿ ಹೋಗಿ ಕ್ಲಿಕ್ ಅನ್ನ ಮಾಡಿ ಅವ್ರೇನ್ ಬೆಳೆದಿದ್ದಾರೆ, ಬೆಳೆ ಕಟಾವ್ ಮಾಡಿದಾರ, ಬೆಳೆ ಬೆಳೆದಿದ್ದಾರ, ಅದನ್ನ ಸರ್ವೆ ಮಾಡಿದಾದ್ಮೇಲೆ ಎಲ್ಲ ಅಪ್ಡೇಟ್ ಆಗುತ್ತೆ. ನಾಳೆ ದಿವಸ ಏನಾದರೂ ಬೆಳೆ ಹಾನಿ ಆದಾಗ ನೇರವಾಗಿ ಅಲ್ಲೇ ಅಪ್ಡೇಟ್ ಮಾಡ್ತೀವಿ, ಅದನ್ನ ನಾವು ರಾಜ್ಯ ಸರ್ಕಾರಕ್ಕೆ ಎಸ್ ಡಿ ಆರ್ ಎಫ್ ನಿಯಮಗಳ ಪ್ರಕಾರ ಕಳಿಸ್ಕೊಡ್ತೀವಿ, ನಂತರ ಅವರಿಗೆ ಪರಿಹಾರ ನೇರವಾಗಿ ಅವ್ರ ಖಾತೆಗಳಿಗೆ. ಫ್ರೂಟ್ಸ್ ಐಡಿ ನಮ್ಮಲ್ಲಿ 10 ಲಕ್ಷ ಆರ್ ಟಿ ಸಿಗಳಿದ್ದಾವೆ, 10 ಲಕ್ಷ ಆರ್ ಟಿ ಸಿಗಳಿದ್ದಾವೆ. 10 ಲಕ್ಷ ಆರ್ ಟಿ ಸಿಗಳಲ್ಲಿ 9,20,000 ಆರ್ ಟಿ ಸಿಗಳನ್ನ ನಾವಿವತ್ತು ನಮ್ಮ ಆಧಾರ್ಗೆ ಲಿಂಕ್ ಮಾಡಿದ್ದೀವಿ. ಸೊ ಈ ಆಧಾರ್ಗೆ ಲಿಂಕ್ ಮಾಡಿರೋದ್ರಿಂದ ಗ್ರೇಟೆಸ್ಟ್ ಅಡ್ವಾಂಟೇಜ್ ಏನಂದ್ರೆ
ಒಂದು ಪರಿಹಾರವನ್ನು ಕೊಡಬೇಕಾದ್ರೆ ಇದು ಮಾಹಿತಿ ಸಿಗುತ್ತೆ. ಎರಡನೇದಾಗಿ ಯಾವುದೇ ಮೋಸ ಮಾಡೋದಕ್ಕಾಗುದಿಲ್ಲ. ಮೊದಲು ನಮ್ಮ ಆಧಾರ್ ಲಿಂಕ್ ಆಗದೆ ಸಂದರ್ಭದಲ್ಲಿ ಸುಮಾರು ಈ ಒಂದು ಮೋಸಗಳು ನಡೀತಾ ಇತ್ತು. ಯಾರದೋ ಜಮೀನು ಇರೋದು, ಇನ್ನೊಬ್ರು ಯಾರೋ ಬಂದು ಅದನ್ನ ಏನೋ ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾ ಇದ್ರು, ಮೋಸ ಮಾಡ್ತಾ ಇದ್ರು. ಸೊ ಹೀಗೆ ಯಾವುದೇ ಒಬ್ಬ ವ್ಯಕ್ತಿಯ ಜಮೀನನ್ನು ಮತ್ತೊಬ್ಬ ಪಡ್ಕೊಳಕ್ ಸಾಧ್ಯ ಇಲ್ಲ. ಕಾರಣ ಇವತ್ತು ಆಧಾರ್ ಜೊತೆ ಜೋಡಣೆ ಆಗಿದೆ. ಇದು ಸಹ ನಮ್ಮ ಕರ್ನಾಟಕದಲ್ಲೇ ಕೋಲಾರ ಜಿಲ್ಲೆ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದೆ. ಈ ಆಧಾರ್ ಲಿಂಕಿನಲ್ಲಿ ಪ್ರತಿ ಬಾರಿ ನಾವು ಮೊದಲನೇ ಸ್ಥಾನವನ್ನು ಮೇಂಟೈನ್ ಮಾಡ್ಕೊಂಡು ಬಂದು ಇವತ್ತು ನಾವು 92% ಆಧಾರ್ ಜೋಡಣೆಯನ್ನು ಮಾಡಿದ್ದೇವೆ. ಇದರಿಂದ ರೈತರಿಗೆ ತುಂಬ ಅನುಕೂಲ ಆಗುತ್ತೆ, ಮತ್ತೆ ಅವರ ಮಿಸ್ಯೂಸ್ ಆಗೋದನ್ನ ತಡಿಬಹುದು. ಈ ಲ್ಯಾಂಡ್ ರಿಟರ್ನ್ ಮಾಡಿದಾಗ ಇವತ್ತು ನಮ್ಮ ಕೋಲಾರದಲ್ಲಿ 34,000 ಆಸ್ತಿಗಳು ಇರುವಂತ ಸರ್ಕಾರಿ ಆಸ್ತಿಗಳು ಇದಂತ ಬಂದಿದೆ. ಅದರಲ್ಲಿ ನಮ್ಮ ಬೇರೆ ಬೇರೆ ಇಲಾಖೆ ಅಂದ್ರೆ ಸರ್ಕಾರಿ ಗೋಮಾಳ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಅಥವಾ ನಮ್ಮ ಸರ್ಕಾರಿ ಜಾಗ ಇಲಾಖೆಗಳ ಜಾಗ ಇರ್ಬೋದು. ಸೊ ಎಲ್ಲವೂ ಇದರಲ್ಲಿ ಬರುತ್ತೆ. ಇದನ್ನ ನಾವು ಇವತ್ತು ಕೆರೆಗಳಿರ್ಬೋದು ಎಲ್ಲವನ್ನು ಲ್ಯಾಂಡ್ ಬೀಟ್ ಅಲ್ಲಿ ಜಿಯೋ ಫೆನ್ಸಿಂಗ್ ಮಾಡಿದ್ದೀವಿ. ಇನ್ನು ಮುಂದೆ ಲ್ಯಾಂಡ್ ಬೀಟ್ ಅಂದ್ರೆ ನಮ್ಮ ಪೊಲೀಸ್ನವ್ರು ಬೀಟ್ ಹೋಗ್ತಾರಲ್ಲ, ಆ ರೀತಿ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಬೀಟ್ ಹೋಗ್ತಾರೆ. 3 ತಿಂಗಳಿಗೊಂದು ಆ ಆಪ್ ಅನ್ನು ಇಟ್ಕೊಂಡು 3 ತಿಂಗಳಿಗೋಸ್ಕರ 1 ತಿಂಗಳಿಗೊಮ್ಮೆ ಹೋಗಿ ಅಲ್ಲಿ ಚೆಕ್ ಮಾಡ್ತಾರೆ ಎಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆ. ಆ ಎನ್ಕ್ರೋಚ್ಮೆಂಟ್ ಅನ್ನ ರಿಮ್ಯೂವ್ ಮಾಡುವಂತ ಜವಾಬ್ದಾರಿ ತಹಸೀಲ್ದಾರ್ಗಳಿಗೆ ಕೊಟ್ಟಿದ್ದಾರೆ. ಉದ್ದೇಶದಿಂದ ನಮ್ಮಲ್ಲಿ ಆಕ್ಟಿವ್ ಆಗಿ ನಡೀತಾ ಇರುವಂತಹ ಶಾಲೆಗಳು ಇವತ್ತು 1,953 ಶಾಲೆಗಳು ನಡೀತಾ ಇದೆ. ಈ 1,953 ಶಾಲೆಗಳಲ್ಲಿ ನಾನು DDPI BEO ಮೀಟಿಂಗ್ ಕರೆದು ಇದೊಂದ ರೆಕಾರ್ಡ್ ಕೊಡಿ ಅಂದ್ರೆ ಒಂದು ರೆಕಾರ್ಡ್ ಇಲ್ಲ, ಒಂದು ಸ್ಕೂಲ್ ರೆಕಾರ್ಡ್ ಇಲ್ಲ, ಯಾವುದೇ ಒಂದು ಶಾಲೆ ರೆಕಾರ್ಡ್ ಇರಲಿಲ್ಲ. ಉದಾಹರಣೆಗೆ ಟೌನ್ಗಳಲ್ಲಿ 100 ವರ್ಷದ ಶಾಲೆಗಳಿದ್ದಾವೆ, ಅಂತ ಶಾಲೆಗಳಿಗೆ ಒಂದು ರೆಕಾರ್ಡ್ ಇಲ್ಲ, ಅವ್ರ ಹತ್ರ ಯಾವುದೇ ರೀತಿಯಾದಂತ ದಾಖಲೆ ಇಲ್ಲ. ಅದು ಇರುತ್ತೆ, ಆದ್ರೆ ಎಲ್ಲಿಟ್ಟಿದ್ದಾರೆ, ಏನ್ ಮಾಡಿದ್ದಾರೆ, ಯಾರ ಕೈಗೂ ಸಿಗ್ತಾ ಇಲ್ಲ. ಸೊ ದೆನ್ ಒಂದು ಅಭಿಯಾನವನ್ನ ಪ್ರಾರಂಭ ಮಾಡಿ ನಮ್ಮ ಒಂದು ರೆವಿನ್ಯೂ ಸ್ಟಾಫ್ ಮತ್ತೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಒಂದು ಕೋಆರ್ಡಿನೇಷನ್ ಮೀಟಿಂಗ್ ಅನ್ನು ಮಾಡಿ ಪ್ರಾರಂಭ ಮಾಡಿದ ನಂತರ ನಾವು ವಿತಿನ್ 3 ಮಂತ್ಸ್ 3 ತಿಂಗಳ ಒಳಗಡೆ ನಾವೇನ್ ಮಾಡಿದ್ವಿ, ಸುಮಾರು 1,600 ಶಾಲೆಗಳಿಗೆ ನಮ್ಮ ರೆವಿನ್ಯೂ ಇಲಾಖೆ ಅಂಡರ್ನಲ್ಲಿ ಬಂದ್ರೆ ಸರ್ವೆ ನಂಬರ್ ಬಂದ್ರೆ RTCಯನ್ನ ಮಾಡಿಸ್ಕೊಟ್ಟೆ. ಅದೇ ರೀತಿ ನಮ್ಮ ಮುನ್ಸಿಪಲ್ ಲಿಮಿಟ್ ಅಲ್ಲಿ ಬಂದ್ರೆ ಅವರಿಗೆ ಈ ಖಾತವನ್ನು ಮಾಡಿಕೊಟ್ಟಿದ್ವಿ. ಹಾಗೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಬಂದಾಗ ಈ ಸ್ವತ್ತನ್ನ. ಸೊ ಹೀಗೆ ಈ ಸ್ವತ್ತು, ಈ ಖಾತಾ ಮತ್ತು RTC 1,600 ಶಾಲೆಗಳಿಗೆ ಮಾಡಿಸಿ ಇದನ್ನ ಪರ್ಮನೆಂಟ್ ಆಗಿ DDPI ಅವರ ವೆಬ್ಸೈಟ್ ಅಲ್ಲಿ ಹಾಕಿದ್ದೀನಿ. ಅವರ ವೆಬ್ಸೈಟ್ ಅಲ್ಲಿ ಇವತ್ತು ನೀವು ನೋಡ್ಕೊಳ್ಬಹುದು. ಜೊತೆಗೆ ಎಲ್ಲ BO ಆಫೀಸ್ ಅಲ್ಲಿ ಮತ್ತೆ DDPI ಆಫೀಸ್ ಅಲ್ಲಿ ಹಾರ್ಡ್ ಕಾಪಿಗಳನ್ನ ಇರಿಸಿದ್ದೀನಿ. ಅದಾದ ನಂತರ ಪ್ರತಿ ಶಾಲೆಯಲ್ಲೂ ಇದರ ಒಂದು ಫ್ರೇಮ್ ಅನ್ನ ಮಾಡಿ, ಈ ಖಾತಾ ಇರ್ಬೋದು, ಈ ಸ್ವತ್ತು ಇರ್ಬೋದು, ಆಫೀಸ್ ಇರ್ಬೋದು, ನೀವು ನಿಮ್ಮ ಶಾಲೆಗಳಲ್ಲಿ ಡಿಸ್ಪ್ಲೇ ಮಾಡಿ, ಯಾರೇ ಬಂದ್ರು ನಾಳೆ ನಿಮ್ಮ ಆಸ್ತಿ ಅಂತ ಗೊತ್ತಾಗ್ಬೇಕು. ಸೊ ಇಂಥ ಒಂದು ಅಭಿಯಾನವನ್ನ ಮಾಡಿ ಇದನ್ನ ನಾವು ಇವ್ರಿಗೆ ಕಳಿಸ್ಕೊಟ್ವಿ, ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ. ಅವರು ಇಡೀ ರಾಷ್ಟ್ರಕ್ಕೆ, ಈ ರಾಜ್ಯಕ್ಕೆ ಇದು ಮಾದರಿ, ಈ ರೀತಿ ಎಲ್ಲ ತಾಲೂಕು ಡಿಸ್ಟ್ರಿಕ್ಟ್ಗಳಲ್ಲಿ ಮಾಡಬೇಕು ಅಂತ ಕಮಿಷನರ್ ಅವರು ಅಪ್ರಿಸಿಯೇಷನ್ ಲೆಟರ್ ಅನ್ನು ಸಹ ಕಳಿಸಿದ್ದಾರೆ.